ಸಜ್ಜನ ಬಂಧುಗಳೇ ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಇರಲಿ ದೇವಸ್ಥಾನದ ಆವರಣದಲ್ಲಿ ಪಾದರಕ್ಷೆ ಬಿಟ್ಟು ಒಳಗೆ ಹೋದ್ರೆ ಸಾಲದು ಅಹಂಕಾರವನ್ನು ಬಿಟ್ಟು ಹೋಗ್ಬೇಕು ಕರ್ಣ ಎಂದರೆ ಕೇವಲ ಒಂದು ಹೆಸರಲ್ಲ ಜೀವನದ ಪಾಠ ಒಂದು ಬೇರೆಯವರಿಗೆ ಕೊಟ್ಟಿದ್ದನ್ನು ಒಂದು ಬಾರಿ ಉಸಿರಿಡುವ ಮುನ್ನವೇ ಮರೆತು ಬಿಡು ಎರಡು ಬೇರೆಯವರಿಂದ ಪಡೆದದ್ದನ್ನು ಕೊನೆ ಉಸಿರಿರುವವರೆಗೂ ನೆನಪಿನಲ್ಲಿಡು ದೈನಂದಿನ ಕೆಲಸ ಮುಗಿಸಿ ಕೈಯಲ್ಲಿ ತಿಂಡಿಯ ಪೊಟ್ಟಣ ಹಿಡಿದು ಮನೆಗೆ ತವಕದಿಂದ ಓಡುವ ತಂದೆಯ ಮನಸ್ಸಲ್ಲಿರುವುದು ಒಂದೇ ಒಂದು ಚಿಂತೆ ನಾನು ಮನೆಗೆ ತಲುಪುವ ವೇಳೆಗೆ ಮಕ್ಕಳು ಮಲಗದೇ ಇರಲಿ ಎಂದು ಮಾತ್ರ ನೀವು ನಿಯತ್ತಿನಿಂದ ನಡೆದುಕೊಂಡ್ರೆ ಪ್ರಾಮಾಣಿಕರಾಗಿದ್ರೆ ನೇರ ನೇರ ವರ್ತಿಸುವವರಾದ್ರೆ ನಿಮ್ಮನ್ನು ಹೆಚ್ಚು ಮಂದಿ ಇಷ್ಟಪಡ್ತಾರೆ ಆದ್ರೆ ನಿಮ್ಮನ್ನು ಇಷ್ಟಪಟ್ಟವರೆಲ್ಲ ಯೋಗ್ಯರು ಪ್ರಾಮಾಣಿಕರು ಆಗಿರ್ತಾರೆ ಎಲ್ಲರನ್ನು ಸ್ನೇಹಿತರನ್ನಾಗಿ ಮಾಡಿಕೊಳ್ಳುವ ಬದಲು ಯೋಗ್ಯರನ್ನು ಸಮಯದಲ್ಲಿಟ್ಕೊಳ್ಬೇಕು ಅದಕ್ಕೆ ನೀವು ಯೋಗ್ಯರಾಗಿರ್ಬೇಕು ಕೆಲಸ ಮತ್ತು ದೇವರನ್ನ ಪ್ರೀತಿಸಿ ಯಾಕಂದ್ರೆ ಇಬ್ಬರು ನಮಗೆ ಎಂದಿಗೂ ಮೋಸ ಮಾಡುವುದಿಲ್ಲ ನಂಬಿಸಿ ದ್ರೋಹ ಮಾಡಿದವರಿಗೂ ಧನ್ಯವಾದ ಹೇಳಲೇಬೇಕು ಯಾಕೆ ಗೊತ್ತಾ ಎಲ್ಲರ ಮೇಲೂ ನಂಬಿಕೆ ಇಡಬಾರದು ಎಂಬ ಪಾಠ ಕಲಿಸಿಕೊಟ್ಟಿದ್ದಕ್ಕೆ ಸೋಲುಗಳ ಹೊಡೆತ ಅವಮಾನಗಳ ಹೊಡೆತ ಬಡತನದ ಹೊಡೆತ ಬಿದ್ದಾಗಲೇ ಮನುಷ್ಯನ ಬದುಕು ಬದಲಾಗುವುದು ಮನೆ ಜಗಳಗಳು ನಾಲ್ಕು ಗೋಡೆಯ ಮಧ್ಯೆ ಇರಬೇಕೆ ಹೊರತು ಊರಲ್ಲೆಲ್ಲ ಹರಡಿ ಮೂರನೆಯವರು ನಗುವಂತೆ ಇರಬಾರ್ದು ವಯಸ್ಸಿಗಿಂತ ಮುಖ್ಯ ನಮ್ಮ ಭಾವನೆಗಳಿಗೆ ಸ್ಪಂದಿಸೋ ಮನಸ್ಸು ಯಾವ ವ್ಯಕ್ತಿಯೂ ಕೆಟ್ಟ ದಿನಗಳನ್ನು ತನ್ನ ಜೀವನದಲ್ಲಿ ನೋಡಿರ್ತಾನೋ ಅವನು ಎಂದಿಗೂ ಬೇರೆಯವರಿಗೆ ಕೆಟ್ಟದನ್ನು ಬಯಸುವುದಿಲ್ಲ ಕೋಪದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳಿಗೆ ಬಹಳ ದೊಡ್ಡ ಬೆಲೆಯನ್ನೇ ಕಟ್ಟಬೇಕಾಗುತ್ತೆ ಕೋಪ ಬಂದಾಗ ಒಂದು ಕ್ಷಣ ಸಹನೆ ತೊರಿದ್ರೆ ನೂರಾರು ದಿನಗಳ ದುಃಖ ದುಃಖದಿಂದ ನೀವು ಪಾರಾಗ್ಬಹುದು ಒಳ್ಳೆಯ ಕೆಲಸವನ್ನು ಮೀರಿಸಿದ ಇಲ್ಲ ಮಾನವೀಯತೆಯನ್ನು ಮೀರಿದ ಸಂಪಾದನೆ ಇಲ್ಲ ಮನುಷ್ಯನಿಗೆ ಮರಣ ಇರ್ತದೆ ಒಳ್ಳೆಯತನಕ್ಕೆ ಎಂದೆಂದಿಗೂ ಮರಣ ಇಲ್ಲ ಹಾಯಾಗಿ ಇರಬೇಕಾದ್ರೆ ಹಾಳಾದ ವಿಚಾರಗಳಿಂದ ದೂರ ಇರಬೇಕು ಸಮಯ ಬರುವವರೆಗೂ ಮಾತ್ರ ಸುಳ್ಳು ಪ್ರಬಲವಾಗಿರ್ತದೆ ಸಮಯ ಬಂದ್ಮೇಲೆ ಸತ್ಯದ ಪ್ರಭಾವಕ್ಕೆ ಸುಳ್ಳು ಸುಟ್ಟು ಬೂದಿ ಆಗ್ತದೆ ಎಷ್ಟೇ ಕಷ್ಟ ಬಂದರೂ ನಾನು ಕುಸಿಯುವುದಿಲ್ಲ ಹೆದರಿ ಓಡಿ ಹೋಗುವುದೂ ಇಲ್ಲ ಯಾಕಂದ್ರೆ ನಾನು ನೂರು ಸಲ ಗೆದ್ದವನಲ್ಲ ಸಾವಿರ ಸಲ ಸೋತವನು ಸಂಬಂಧಗಳು ತಾನಾಗೆ ದೂರವಾಗುವುದಿಲ್ಲ ಸಂಬಂಧಿಸಿದವರ ವರ್ತನೆ ಅಹಂಕಾರ ನಿರ್ಲಕ್ಷ್ಯದಿಂದ ದೂರವಾಗ್ತವೆ ಒಬ್ಬರ ಕಷ್ಟಕ್ಕೆ ನೀನಾದ್ರೆ ನಿನ್ನ ಕಷ್ಟಕ್ಕೆ ಆ ದೇವರು ಯಾರನ್ನಾದ್ರೂ ಸೃಷ್ಟಿ ಮಾಡ್ತಾನೆ ಅಂದವನ್ನು ನೋಡಿದ್ರೆ ದಿನಕ್ಕೊಬ್ಬರು ಇಷ್ಟವಾಗ್ತಾರೆ ಮನಸ್ಸನ್ನು ನೋಡಿದ್ರೆ ಜೀವನಕ್ಕೊಬ್ಬರೇ ಇಷ್ಟ ಆಗ್ತಾರೆ ಈ ಲೋಕದಲ್ಲಿ ಅಂತ ಮನಸ್ಸು ದುಬಾರಿ ಒಬ್ಬ ವ್ಯಕ್ತಿ ಜೊತೆ ಪರಿಚಯ ಬೆಳೆಸ್ಕೊಳ್ಳಿ ತಪ್ಪಿಲ್ಲ ಆದ್ರೆ ಆ ವ್ಯಕ್ತಿಗೆ ತುಂಬಾ ಅಡಿಕ್ಟ್ ಆಗ್ಬೇಡಿ ಒಂದು ದಿನ ಅವರು ಮಾತಾಡಿಲ್ಲ ಅಂದ್ರೆ ಪ್ರಾಣ ಹೋಗುವಷ್ಟು ನೋವಾಗುತ್ತೆ ಚಿಂತೆಗಿಂತ ದೊಡ್ಡ ಕಾಯಿಲೆ ಇಲ್ಲ ಖುಷಿಗಿಂತ ದೊಡ್ಡ ಔಷಧಿ ಇಲ್ಲ ಬೆಂದಷ್ಟು ರೊಟ್ಟಿಗೆ ರುಚಿ ಜಾಸ್ತಿ ನೊಂದಷ್ಟು ಬದುಕಿಗೆ ಅರ್ಥ ಜಾಸ್ತಿ ಎಲ್ಲ ಇದ್ದು ಬದುಕೋದು ದೊಡ್ಡದಲ್ಲ ಏನಿಲ್ಲದಿದ್ದರೂ ಬದುಕಿ ತೋರಿಸ್ತೀವಲ್ಲ ಅದೇ ಜೀವನ ಹಣದ ಜೊತೆ ಜನ ಇರಬಹುದು ಆದ್ರೆ ಒಳ್ಳೆಯ ಗುಣದ ಜೊತೆ ದೇವರು ಸದಾ ಇರ್ತಾನೆ ಮತ್ತೊಬ್ಬರ ಸಂತೋಷವನ್ನೇ ಬಯಸುವ ಮನಸು ತನ್ನಲ್ಲಿರುವ ನೋವುಗಳನ್ನು ಎಂದಿಗೂ ಲೆಕ್ಕ ಹಾಕುವುದಿಲ್ಲ ಮಾತನಾಡಿ ಬೆಲೆ ಕಳೆದುಕೊಳ್ಳುವುದಕ್ಕಿಂತ ಮೌನವಾಗಿ ದೂರವಿರುವುದೇ ಲೇಸು ಪ್ರತಿ ವಸ್ತುವಿಗೆ ಬೆಲೆ ಕಟ್ಟುವಷ್ಟು ಸಿರಿವಂತನಾಗು ಆದ್ರೆ ಪ್ರತಿಯೊಬ್ಬರ ಭಾವನೆಗಳಿಗೆ ಬೆಲೆ ಕೊಡದಷ್ಟು ಬಡವನಾಗ್ಬೇಡ ನಮ್ಮವರು ನಮ್ಮನ್ನ ಅರ್ಥ ಮಾಡಿಕೊಳ್ಳೋದು ನಮ್ಮನ್ನು ಕಳೆದುಕೊಂಡ ಮೇಲೆ ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಗಲ್ಲ ಇನ್ನು ಕೆಲವು ಪ್ರಶ್ನೆಗಳಿಗೆ ಉತ್ತರ ಬಿದ್ದರೂ ಅವರು ಉತ್ತರಿಸುವುದಿಲ್ಲ ದೇವರು ಎಲ್ಲಾ ತಿಳಿದುಕೊಳ್ಳುವ ಶಕ್ತಿ ಕೊಡ್ತಾನೆ ಆದ್ರೆ ಏನು ಮಾಡದೇ ಇರುವ ಪರಿಸ್ಥಿತಿಯಲ್ಲಿ ಇರ್ತಾನೆ ನಾಳೆ ಎಂಬುದು ಸಾವು ಇವತ್ತು ಎಂಬುದು ಬದುಕು ಈಗ ಎನ್ನುವುದೇ ಸಾಧನೆ ಇಷ್ಟೇ ಜೀವನ ಒಬ್ಬ ಮನುಷ್ಯ ಶ್ರೇಷ್ಠ ಎಂದೆನಿಸಿಕೊಳ್ಳುವುದು ಮತ್ತೊಬ್ಬನ ಬದುಕಿಗೆ ಆಸರೆಯಾದ ಮಾತ್ರ ಬಯಸಿದನ್ನು ಪಡೆಯಬೇಕೆನ್ನುವ ಹಠ ಇರಬೇಕು ಆದ್ರೆ ಮತ್ತೊಬ್ಬರಿಂದ ಕಿತ್ತುಕೊಂಡು ಬದುಕುವ ಚಟ ಇರಬಾರ್ದು ಬದುಕಿನಲ್ಲಿ ಹಠ ಇರಲಿ ಆದ್ರೆ ಯಾರನ್ನೂ ತುಳಿದು ಬದುಕುವ ಮನಸ್ಥಿತಿ ಬೇಡ ಕೆಲವರಿಗೆ ನಮ್ಮನ್ನು ತುಳಿಯೋ ಚಟ ಆದ್ರೆ ನನಗೆ ಅವರ ಮುಂದೆ ಬೆಳೆಯೋ ಹಠ ದುಡ್ಡಿದ್ರೆ ಹವಾರಿಯೂ ದುಡ್ಡಿಲ್ಲ ಅಂದ್ರೆ ಹೂವಾರಿಯು ಇಷ್ಟೇ ಪ್ರಪಂಚ ಬೇರೊಬ್ಬರಿಗಾಗಿ ನಮ್ಮನ್ನು ಕಡೆಗಣಿಸಿದವರು ನಮ್ಮೊಂದಿಗೆ ನಮ್ಮವರ ಹಾಗೆ ವರ್ತಿಸಿದ್ರು ಎಂದಿಗೂ ನಮ್ಮವರಾಗಲು ಸಾಧ್ಯವಿಲ್ಲ ಅದು ಕೇವಲ ಬೂಟಾಟಿಕೆಯಷ್ಟೇ ಒಂದು ಹನಿ ನೀರು ಸೋಕಿಸದೆ ಸಮುದ್ರ ದಾಟಬಹುದು ಆದರೆ ಒಂದೇ ಒಂದು ಹನಿ ಕಣ್ಣೀರು ಹಾಕದೆ ಜೀವನದ ಸಾಗರ ದಾಟೋದು ಕಷ್ಟ ಜೀವನದಲ್ಲಿ ಅಹಂಕಾರ ಇರಬೇಕು ಬೇರೆಯವರನ್ನು ನೋಯಿಸೋದಕ್ಕಲ್ಲ ನಮ್ಮ ಸ್ವಾಭಿಮಾನವನ್ನು ಪರೀಕ್ಷೆ ಮಾಡುವವರಿಗೆ ತಕ್ಕ ಪಾಠ ಕಲಿಸಲು ಸಂಬಂಧಗಳು ದೀಪದ ಎಣ್ಣೆಯಂತಿರಬೇಕು ಯಾರೆಷ್ಟೇ ಬತ್ತಿ ಇಟ್ಟರೂ ಅದು ಬೆಳಗುತ್ತಿರಬೇಕು ಒಳ್ಳೆಯ ದಿನಕ್ಕೋಸ್ಕರ ಕೆಟ್ಟ ದಿನಗಳ ಜೊತೆ ಯುದ್ಧ ಮಾಡ ದೇವರು ಹೇಗೆ ಅಂದ್ರೆ ಸಹಾಯ ಮಾಡುವ ಮನಸ್ಸನ್ನು ಕೊಟ್ರೆ ಆರ್ಥಿಕ ಪರಿಸ್ಥಿತಿಯನ್ನ ಕಿತ್ತುಕೊಳ್ತಾನೆ ಆರ್ಥಿಕ ಪರಿಸ್ಥಿತಿಯನ್ನು ಕೊಟ್ರೆ ಸಹಾಯ ಮಾಡುವ ಮನಸ್ಥಿತಿಯನ್ನ ಕಿತ್ಕೊಳ್ತಾನೆ ನನ್ನಷ್ಟಕ್ಕೆ ನಾನಿರುವುದು ಕೆಲವರಿಗೆ ಅದು ಅಹಂಕಾರವಾಗಿ ಕಾಣ್ಬೋದು ಆದ್ರೆ ನನಗೆ ಅದು ಸ್ವಾಭಿಮಾನವಾಗಿ ಕಾಣ್ತದೆ ನನ್ನ ಮನಸ್ಸು ನನಗೆ ಶಮಿಸೋದನ್ನ ಹೇಳ್ಕೊಟ್ಟಿದೆ ಯಾರ ಮೇಲೂ ದ್ವೇಷ ಸಾಧಿಸೋದನ್ನ ಹೇಳಿಕೊಟ್ಟಿಲ್ಲ ಮನಸ್ಸು ಹೇಳುತ್ತೆ ಮೇಲೊಬ್ಬ ಇದ್ದಾನೆ ಎಲ್ಲರ ಲೆಕ್ಕವನ್ನು ಬರೆದಿಟ್ಟಿರ್ತಾನೆ ಅಂತ ಜೊತೆಗಿರುವವರೆಲ್ಲ ನಿನ್ನವರೇ ಎಂದು ಬೀಗ್ಬೇಡ ಅವರವರಿಗೆ ಬೇಕಾದವರು ಜೊತೆಯಲ್ಲಿದ್ದಾಗ ನಿನ್ನನ್ನು ಕಡೆಗಣಿಸಿರುವುದನ್ನು ನೋಡಿದ್ದೇನೆ ಕೋಟಿ ಕೋಟಿ ಇದ್ದರೂ ಬದುಕುಳಿಯುವುದು ಋಣವಿದ್ದಷ್ಟು ಮಾತ್ರ ಹಣವಿದ್ದಷ್ಟಲ್ಲ ಅರ್ಥವಿಲ್ಲದ ಮಾತುಗಳನ್ನಾಡಿ ಅರ್ಥವಿರುವ ಸಂಬಂಧಗಳನ್ನು ಕಳೆದುಕೊಳ್ಬೇಡಿ ಯಾರಿಗೂ ನೋವು ನೀಡದೆ ಬದುಕಬೇಕು ಹಾಗೆ ನಮ್ಮ ಜೀವನದಲ್ಲಿ ಎಷ್ಟೇ ನೋವಿದ್ದರೂ ಯಾರಿಗೂ ತಿಳಿಸದೆ ಬದುಕಬೇಕು ಭಾವನೆಗಳ ಮೇಲೆ ಸಂಬಂಧಗಳು ನಿಂತಿರುವುದಕ್ಕಿಂತ ಹಣದ ಮೇಲೆ ಸಂಬಂಧ ನಿಂತಿರುವುದೇ ಹೆಚ್ಚು ಇನ್ನೊಬ್ಬರ ಯೋಗ್ಯತೆ ಬಗ್ಗೆ ಮಾತಾಡೋ ಮುಂಚೆ ನಮ್ಮ ಯೋಗ್ಯತೆ ನಮ್ ಗೊತ್ತಿರಬೇಕು ಮೊಬೈಲ್ ನಲ್ಲಿರೋ ಬ್ಯಾಟರಿ ಖಾಲಿ ಆಯ್ತು ಅಂತ ಯಾರಾದ್ರೂ ಮೊಬೈಲ್ ಬಿಸಾಕ್ತಾರ ಇಲ್ಲ ತಾನೆ ಹಾಗೆ ಬೇಜಾರಾಗ್ತಿದೆ ಅಂದ್ರೆ ಜೀವನ ಮುಗಿತು ಅಂತಲ್ಲ ಕಣ್ರಿ ಖುಷಿಯನ್ನು ಚಾರ್ಜ್ ಮಾಡಿಕೊಂಡು ಜೀವನ ನಡೆಸಿ ವ್ಯಕ್ತಿಯನ್ನು ಕಳೆದುಕೊಂಡ್ರೆ ನಾಲ್ಕು ದಿನ ನೋವಾಗ್ತದೆ ಆದ್ರೆ ವ್ಯಕ್ತಿತ್ವವನ್ನ ಕಳೆದುಕೊಂಡ್ರೆ ಜೀವನ ಪೂರ್ತಿ ನೋವಾಗ್ತದೆ ಯಾವಾಗ ನಿನ್ನ ಅತಿಯಾದ ನಿರೀಕ್ಷೆಗಳು ಅಂತ್ಯವಾಗ್ತದೆಯೋ ಅಲ್ಲಿಂದ ನಿನ್ನ ನೆಮ್ಮದಿ ಆರಂಭ ವಾಗ್ತದೆ ತಾಳ್ಮೆ ಕೆಲವೊಮ್ಮೆ ಕೈ ಅನಿಸಬಹುದು ಆದ್ರೆ ಅದರ ಫಲ ಯಾವತ್ತು ಸಿಹಿಯಾಗಿ ಇರ್ತದೆ ಸಂಬಂಧದಲ್ಲಿ ಸಲುಗೆ ಇದ್ದರೆ ಅಲ್ಲಿ ಗೌರವ ಸಾಯ್ತದೆ ಸಂಬಂಧದಲ್ಲಿ ನಿರಾಸಕ್ತಿ ಇದ್ದರೆ ಅಲ್ಲಿ ಪ್ರೀತಿ ಸಾಯ್ತದೆ ಸಂಬಂಧದಲ್ಲಿ ಅಹಂಕಾರವಿದ್ದರೆ ಅಲ್ಲಿ ಸಂಬಂಧವೇ ಸಾಯ್ತದೆ ಅತಿನಿಯತ್ತಾಗಿದ್ದರೆ ಜಗತ್ತು ನಾಯಿಗಿಂತ ಕೀಳಾಗಿ ಕಾಣ್ತದೆ ಸುಳ್ಳಿನ ಕಡೆ ಜನ ಇದ್ರೆ ಸತ್ಯದ ಕಡೆ ಆ ದೇವರು ಇರ್ತಾನೆ ಸಂಬಂಧಗಳು ರಕ್ತದಿಂದ ಬೆಸೆದಿರುವುದಲ್ಲ ನಂಬಿಕೆಯಿಂದ ಬೆಸೆದಿರುವುದು ನಂಬಿಕೆ ಇದ್ದರೆ ಬೇರೆಯವರು ನಮ್ಮವರಾಗ್ತಾರೆ ನಂಬಿಕೆ ಇಲ್ಲದಿದ್ದರೆ ನಮ್ಮವರೇ ಬೇರೆಯವರಾಗ್ತಾರೆ ಬೇರೆಯವರಿಗೆ ನಾವು ಕೆಟ್ಟವರಾಗಿ ಕಂಡರೂ ಪರವಾಗಿಲ್ಲ ನಮಗೆ ನಾವು ಒಳ್ಳೆಯವರಾದ್ರೆ ಸಾಕು ಜೀವನ ನಮ್ದು ಅವರದಲ್ಲ ಕಾಲ ಯಾರ ಅಲ್ಲ ನೊಂದವರಿಗೂ ನೋಯಿಸಿದವರಿಗೂ ಒಂದಲ್ಲ ಒಂದು ದಿನ ಮಾಡಿದ ಕರ್ಮಕ್ಕೆ ತಕ್ಕ ಫಲ ಕಾದಿರುತ್ತೆ ಹೆಣ್ಣಿಗೆ ದುಃಖವಾದಾಗ ತಾಯಿಯ ಮಡಿಲು ಇರಬೇಕು ಮತ್ತೆ ದುಃಖವೇ ಬರದಂತೆ ನೋಡಿಕೊಳ್ಳುವಂಥ ಗಂಡನ ಒಲವಿರಬೇಕು ನಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡೆದ್ರೆ ಯಾರ ಮುಂದೆ ತಲೆ ತಗ್ಗಿಸುವ ಅವಶ್ಯಕತೆ ಇರುವುದಿಲ್ಲ ತಪ್ಪು ಇಲ್ಲದ ಕಡೆ ತಲೆ ತಗ್ಗಿಸ್ಬೇಡ ನಂಬಿಕೆ ಇಲ್ಲದ ಕಡೆ ವಾದ ಮಾಡಬೇಡ ಚಿಂತೆ ಇಲ್ಲದ ಜೀವನವನ್ನ ದೇವರು ಯಾರಿಗೂ ನೀಡುವುದಿಲ್ಲ ಆದ್ರೆ ಚಿಂತೆಯನ್ನು ಮರೆಸುವಂತ ಪ್ರೀತಿ ಸ್ನೇಹ ಮತ್ತು ಸಂಬಂಧಗಳನ್ನ ನೀಡ್ತಾನೆ ದೇವರು ಕೊಟ್ಟ ಇಂಥ ಅತ್ಯಮೂಲ್ಯವಾದ ಸಂಬಂಧಗಳನ್ನು ಎಂದಿಗೂ ಕಳೆದುಕೊಳ್ಳದಿರಿ ಅಂತ ಸಂಬಂಧಗಳು ಜೀವನದಲ್ಲಿ ಶಾಶ್ವತವಾಗಿರಲಿ ಬದುಕು ಎಷ್ಟು ಶ್ರೀಮಂತವಾಗಿದೆ ಅನ್ನೋದಕ್ಕಿಂತ ಎಷ್ಟು ನೆಮ್ಮದಿಯಾಗಿದೆ ಅನ್ನೋದು ಮುಖ್ಯ ಕೆಲವರಿಗೆ ನಾವು ತೋರುವ ಕನಿಕರ ಮುಂದೊಂದು ದಿನ ನಮ್ಮನ್ನೇ ಸರ್ವನಾಶ ಮಾಡುತ್ತೆ ಯಾಕಂದ್ರೆ ನಾವು ಯಾರಿಗೆ ಕನಿಕರ ತೋರಿಸ್ತೇವೋ ಅವರೇ ನಮಗೆ ಬೆನ್ನ ಹಿಂದೆ ದ್ರೋಹ ಮಾಡ್ತಿರ್ತಾರೆ ಕೆಲವರಿಗೆ ಮಾತಿನ ಮೇಲೆ ಹಿಡಿತವಿರಲ್ಲ ಇನ್ನೊಬ್ಬರನ್ನ ನಿಂದಿಸಿ ನೋವು ಕೊಡುವುದರಲ್ಲಿ ಸಂತೋಷ ಕಾಣ್ತಾರೆ ಅವರ ತಪ್ಪು ಅವರಿಗೆ ಅರ್ಥ ಆಗಲ್ಲ ಆದ್ರೆ ಕಾಲವೇ ಅವರಿಗೆ ಪಾಠ ಕಲಿಸುತ್ತೆ ಒಂದು ಹೆಣ್ಣನ್ನ ಪ್ರೀತಿಸುವುದು ದೊಡ್ಡದಲ್ಲ ಅವಳ ಭಾವನೆಗಳನ್ನ ಅವಳ ವ್ಯಕ್ತಿತ್ವವನ್ನು ಗೌರವಿಸುವವನು ದೊಡ್ಡವನಾಗ್ತಾನೆ ಸಂಬಂಧವೆಂದ್ರೆ ಸತ್ತಾಗ ಬಂದು ಅಳುವುದಲ್ಲ ಇದ್ದಾಗಲೇ ಅವರ ಭಾವನೆಗಳಿಗೆ ಸ್ಪಂದಿಸುವುದು ಅವಶ್ಯಕತೆಗಳಿಗೆ ಉಪಯೋಗಿಸಿಕೊಳ್ಳೋದಲ್ಲ ಎಂತಾದ ಸಂದರ್ಭದಲ್ಲೂ ಜೊತೆ ನಿಲ್ಲೋದು ಹುಟ್ಟು ಗುಣಗಳನ್ನು ಬದಲಾಯಿಸಲು ಎಂದಿಗೂ ಸಾಧ್ಯವಿಲ್ಲ ಬೇವಿನ ಗಿಡದ ಮೇಲೆ ಹಾಲಿನ ಅಭಿಷೇಕ ಮಾಡಿದರೂ ಬೇವು ಕೈಯಾಗಿರುತ್ತದೆ ಹೊರತು ಅದು ಸಿಹಿಯಾಗಲು ಸಾಧ್ಯವಿಲ್ಲ ಸುಂದರವಾದ ದೇಹ ಒಂದು ನಿರ್ದಿಷ್ಟ ವಯಸ್ಸಿನವರಿಗೆ ಮಾತ್ರ ಇರ್ತದೆ ಆದ್ರೆ ಸುಂದರವಾದ ಮನಸ್ಸು ಸಾಯುವವರೆಗೂ ಜೊತೆಗಿರ್ತದೆ ಜೀವನವೆಂದ್ರೆ ಇನ್ನೊಬ್ಬರನ್ನ ಮೆಚ್ಚಿಸಲು ಆಡುವ ನಾಟಕವಾಗಬಾರದು ಅದೊಂದು ಬದುಕುವ ರೀತಿಯಾಗಿರಬೇಕು ಯಾರು ನಿಮಗಾಗಿ ಕಾಯ್ತಾರೋ ಅವರಿಗಾಗಿ ಬದುಕಿ ಯಾರು ನಿಮಗಾಗಿ ಅಳುತ್ತಾರೋ ಅವರನ್ನು ನಗಿಸಿ ಯಾರು ನಿಮಗಾಗಿ ಪ್ರತಿಕ್ಷಣ ಹಂಬಲಿಸ್ತಾರೋ ಅವರನ್ನು ಪ್ರೀತಿಸಿ ಓದಲು ಒಂದು ಕ್ಷಣ ಬೇಕಾಗ್ತದೆ ಯೋಚನೆ ಮಾಡಲು ಒಂದು ನಿಮಿಷ ಬೇಕಾಗ್ತದೆ ತಿಳಿದುಕೊಳ್ಳಲು ಒಂದು ದಿನ ಬೇಕಾಗ್ತದೆ ಆದರೆ ಉಳಿಸಿಕೊಳ್ಳಲು ಪೂರ್ತಿ ಜೀವನವೇ ಬೇಕಾಗ್ತದೆ ಅದೇ ವಿಶ್ವಾಸ ನನಗೆ ಬದುಕುದಕ್ಕೆ ಹತ್ತು ರೂಪಾಯಿ ಇದ್ರೆ ಸಾಕು ಬೇರೆಯವರು ನೋಡಲಿ ಅಂತ ಬದುಕಿದ್ರೆ ಕೋಟಿ ಇದ್ದರೂ ಸಾಲುವುದಿಲ್ಲ ಕೆಲವೊಮ್ಮೆ ಆ ದೇವರು ಕೆಲವು ಕೆಟ್ಟ ಸಂಬಂಧಗಳನ್ನ ದೂರ ಮಾಡ್ತಾನೆ ಯಾಕಂದ್ರೆ ಆ ಕೆಟ್ಟ ಸಂಬಂಧಗಳಿಂದ ಇಡೀ ಜೀವನವೇ ಕೆಟ್ಟು ಹೋಗ್ಬಾರ್ದು ಅಂತ ಜೀವನದಲ್ಲಿ ಬೆಲೆ ಕಟ್ಟಲಾಗದ ಆಸ್ತಿ ಅಂದ್ರೆ ನೆನಪು ಮಾತ್ರ ಮೌನಿಯಾಗಿದ್ದೇನೆ ಯಾರ ಮೇಲಿನ ಕೋಪದಿಂದಲ್ಲ ನನ್ನೊಳಗಿನ ನೆಮ್ಮದಿಯನ್ನು ಕಂಡುಕೊಳ್ಳಲು ಅಧರ್ಮದಿಂದ ಶತ್ರು ಕೆಲವು ಬಾರಿ ಗೆಲ್ಬಹುದು ಆದ್ರೆ ಕರ್ಮ ಎದುರಾಗುವ ವೇಳೆಗೆ ಧರ್ಮ ಅವನನ್ನು ಸುಡಲು ಪ್ರಾರಂಭಿಸಿರ್ತದೆ ಅವನ ನಿರ್ನಾಮ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಜೀವನಕ್ಕಿಂತ ದೊಡ್ಡ ವಿದ್ಯಾಲಯ ಕಷ್ಟಕ್ಕಿಂತ ದೊಡ್ಡ ಪರೀಕ್ಷೆ ಸಮಯಕ್ಕಿಂತ ದೊಡ್ಡ ಶಿಕ್ಷಕ ಯಾವುದೂ ಇಲ್ಲ ಮೋಸ ಮಾಡಿ ಗೆದ್ದವರು ಉದ್ಧಾರ ಆಗಿದ್ದು ಚರಿತ್ರೆಯಲ್ಲೇ ಇಲ್ಲ ನ್ಯಾಯದಿಂದ ನಡೆದವರು ಕೊನೆಯಲ್ಲಿ ಸೋತಿದ್ದು ಇತಿಹಾಸದಲ್ಲೇ ಇಲ್ಲ ಬಣ್ಣದ ಮಾತುಗಳು ಮುತ್ತುಗಳಾಗ್ತದೆ ಸತ್ಯದ ಮಾತುಗಳು ಮುಳ್ಳುಗಳಾಗ್ತದೆ ಇದೇ ಈಗಿನ ಜನರ ಮನಸ್ಸಿನ ನಿಜವಾದ ವಾಸ್ತವ ಒಂಟಿಯಾಗಿದ್ರೂ ಪರವಾಗಿಲ್ಲ ನಂಬಿಕೆ ಕೊಂದು ನಗುವ ಜನರ ಸಹವಾಸ ಬೇಡ ಎಲ್ಲಾ ಬಿದಿರುಗಳು ಕೊಳಲುಗಳಾಗುವುದಿಲ್ಲ ಕೆಲವರಿಗೆ ದೋಣಿಗಳಾಗ್ತವೆ ಕೆಲವರಿಗೆ ಏಣಿಗಳಾಗ್ತವೆ ಕೆಲವರಿಗೆ ಮನೆಗಳಾಗ್ತವೆ ಹಾಗೆ ಜೀವನ ಎಲ್ಲರ ಜೀವನದಲ್ಲೂ ಒಬ್ಬ ಮನುಷ್ಯ ಸಿಗೋದು ಸಹಜ ಆದ್ರೆ ಮನುಷ್ಯತ್ವ ಇರೋ ಮನುಷ್ಯ ಸಿಗೋದು ತುಂಬಾ ಕಷ್ಟ ಒಂದಿನ ಒಂದ್ ಕಾಗೆ ಹೇಳುತ್ತಂತೆ ಉಸಿರಿದ್ದಾಗ ನನ್ನ ಕಂಡ್ರೆ ಓಡಿಸುವ ಜನರು ಉಸಿರು ನಿಂತಾಗ ನನಗಾಗಿ ಕಾಯುವರು ಸಮಯ ಎಲ್ರಿಗೂ ಬರ್ತದೆ ಕಾಯಬೇಕು ಅಷ್ಟೇ ಕಲ್ಲಿನಿಂದ ಹೊಡೆದ ಗಾಯ ಸ್ವಲ್ಪ ದಿನದಲ್ಲಿ ಹೋಗ್ಬೋದು ಆದ್ರೆ ಮಾತಿನಿಂದ ಹೊಡೆದ ಗಾಯ ಸತ್ತರು ಹೋಗದು ಅರ್ಥವಾಗದ ಜನ ನಾಟಕ ಮಾಡೋರನ್ನ ಒಳ್ಳೆಯವರು ಅಂತಾರೆ ನೇರವಾಗಿರೋವರನ್ನ ಕೆಟ್ಟವರು ಅಂತಾರೆ ಸಾವಿರ ಕಾಗಿಗಳು ಕೂಗಾಡಿದ್ರೇನು ಒಂದು ಕೋಗಿಲೆಯ ಧ್ವನಿಯನ್ನ ಸರಿದೂಗಿಸಲಾಗದು ಸಾವಿರ ಜನ ಸಾವಿರ ಕೊಂಕು ಮಾತಾಡಿದ್ರೇನು ಒಬ್ಬ ಒಳ್ಳೆಯ ವ್ಯಕ್ತಿಯ ವ್ಯಕ್ತಿತ್ವವನ್ನು ಯಾವತ್ತೂ ವಿರೂಪಗೊಳಿಸಲಾಗದು ಕರ್ಮ ಹೇಳುತ್ತೆ ಸರಿಯಾದ ಸಮಯದಲ್ಲಿ ನಿಮ್ಮ ಮನಸ್ತಾಪವನ್ನ ಸರಿಪಡಿಸಿಕೊಳ್ಳದೆ ಹೋದ್ರೆ ಅದೇ ಮುಂದೆ ನಿಮ್ಮ ಸಂಬಂಧದ ಬಿರುಕಿಗೆ ಕಾರಣವಾಗ್ತದೆ ಅಂತ ಮುಗಿದ ಅಧ್ಯಾಯ ಮುಂದುವರೆಸೋ ಧೈರ್ಯ ನನಗಿಲ್ಲ ಮತ್ತೆ ಯಾರನ್ನು ನಂಬಲು ಮನಸ್ಸು ಒಪ್ತಿಲ್ಲ ಮತ್ತೆ ಮೋಸ ಹೋಗುವೆ ಎಂದು ಭಯ ಕಷ್ಟಗಳು ನಿನ್ನನ್ನೇ ಹುಡುಕಿಕೊಂಡು ಬರ್ತೀವಿ ಅಂದ್ರೆ ಆ ಕಷ್ಟಗಳಿಗೂ ಗೊತ್ತು ಅದನ್ನು ಎದುರಿಸುವ ತಾಕತ್ತು ನಿನಗೆ ಮಾತ್ರ ಇದೆ ಅಂತ ಯಾರಿಗೂ ಅವರ ತಪ್ಪಿನ ಪರಿಚಯ ಮಾಡಿಕೊಡಲು ಹೋಗ್ಬೇಡಿ ಯಾಕಂದ್ರೆ ಅದರಿಂದ ನಾವೇ ಕೆಟ್ಟವರಾಗ್ತೇವೆ ಸಮಯವರಿಗೆ ತಿಳಿಸ್ತದೆ ಆಗ ಅವರಿಗೆ ಅನುಭವಿಸುವುದು ಬಿಟ್ಟು ಬೇರೆ ದಾರಿ ಇರುವುದಿಲ್ಲ ಕೋಟಿಗಟ್ಟಲೆ ಆಸ್ತಿಯನ್ನು ಸಂಪಾದಿಸಿದವನು ಅವನ ಆಸ್ತಿಗೆ ಮಾತ್ರ ಒಡೆಯನಾಗಿರ್ಬೋದೇ ಹೊರತು ನೆಮ್ಮದಿಗೆ ಅಲ್ಲ ಮೂರು ಹೊತ್ತು ಅನ್ನ ತಿನ್ನುವವನಿಗೆ ಶ್ರೀಮಂತಿಕೆ ಇಲ್ದಿರ್ಬಹುದು ಆದರೆ ಅವನ ನೆಮ್ಮದಿಗೆ ಅವನೇ ಒಡೆಯ ಕಷ್ಟಪಟ್ಟು ಸಂಪಾದಿಸುವ ಬರದಲ್ಲಿ ನಿಮ್ಮ ಮನೆ ಕುಟುಂಬ ಮತ್ತು ಆರೋಗ್ಯವನ್ನ ನಿರ್ಲಕ್ಷಿಸದಿರಿ ಹಣ ಎಂಬುದು ಶಾಶ್ವತವಲ್ಲ ಹಣ ಬರ್ತದೆ ಹೋಗ್ತದೆ ಆದರೆ ಪ್ರೀತಿ ವಾತ್ಸಲ್ಯ ಗೌರವ ಮತ್ತು ಆರೋಗ್ಯ ಒಮ್ಮೆ ಕಳೆದುಕೊಂಡರೆ ಮತ್ತೆ ಗಳಿಸುವುದು ಕಷ್ಟ ಜನ ಮೆಚ್ಚುವಂತೆ ಬದುಕುದಕ್ಕಿಂತ ಮನ ಮೆಚ್ಚುವಂತೆ ಬದುಕಿದ್ರೆ ಸಾಕು ಆಸೆ ಗುರಿ ಮುಟ್ಟಿಸುವಂತಿರಬೇಕು ಗುರಿ ಜೀವನವನ್ನ ಕಲಿಸುವಂತಿರಬೇಕು ಜೀವನ ಸಂಬಂಧಗಳನ್ನ ಸತ್ಕರಿಸುವಂತಿರಬೇಕು ಸಂಬಂಧ ಸದಾ ನೆನಪು ಮಾಡಿಕೊಳ್ಳುವಂತಿರಬೇಕು ಒಬ್ಬರು ನಮಗೆ ಹೊಂದಿಕೊಂಡಿಲ್ಲ ಅಂದ್ರೆ ನಾವೇ ಹೊಂದಿಕೊಂಡು ಹೋಗುವುದು ಬುದ್ಧಿವಂತಿಕೆ ನಮ್ಮ ಹೊಂದಿಕೊಳ್ಳುವಿಕೆ ಅವರಿಗೆ ಸಹಿಸಲು ಕಷ್ಟ ಅಂತ ಅನಿಸಿದ್ರೆ ನಾವೇ ಅವರಿಂದ ದೂರವಾಗುವುದು ಪ್ರಜ್ಞಾವಂತಿಕೆ ಕನ್ನಡಿ ಚೂರಾದರೂ ತನ್ನ ಪ್ರತಿಬಿಂಬಿಸುವ ಶಕ್ತಿಯನ್ನ ಕಳೆದುಕೊಳ್ಳುವುದಿಲ್ಲ ಅದೇ ರೀತಿ ನಮಗೆ ಎಷ್ಟೇ ಕಷ್ಟ ಬಂದರೂ ನಮ್ಮತನವನ್ನ ಕಳೆದುಕೊಳ್ಬಾರ್ದು ಕೆಲವರನ್ನ ನೀವೆಷ್ಟೇ ಪ್ರೀತಿಸಿ ಅದೆಷ್ಟೇ ಗೌರವಿಸಿ ಆದ್ರೆ ಅವರು ಮಾತ್ರ ನಿಮ್ಮನ್ನ ಎಲ್ಲಿ ಇಡಬೇಕೋ ಅಲ್ಲೇ ಇಟ್ಟಿರ್ತಾರೆ ಭಾವನೆ ಸಂಬಂಧಗಳ ಬೆಲೆ ತಿಳಿಸುತ್ತೆ ಮೌನ ಆ ಸಂಬಂಧಗಳ ಅಳಿವು ಉಳಿವಿಗೆ ಕಾರಣವಾಗುತ್ತೆ ಈ ಪ್ರಪಂಚದಲ್ಲಿ ಯಾವುದು ಒಡೆದ್ರೂ ಅದು ಶಬ್ದ ಮಾಡ್ತದೆ ಆದ್ರೆ ಒಂದು ಮನಸ್ಸು ಒಡೆದಾಗ ಮಾತ್ರ ಅದು ಮೌನವಾಗಿ ಉಳಿದು ಬಿಡ್ತದೆ ನಾನು ಒಬ್ಬಂಟಿ ಎಂದು ಚಿಂತೆಗೀಡಾಗುವ ಬದಲು ನಾನು ಒಬ್ನೇ ಸಾಕು ಎಂಬ ಆತ್ಮವಿಶ್ವಾಸದ ಉತ್ಸಾಹದಲ್ಲಿರಿ ಯಾರಿಗಾದ್ರೂ ಏನಾದ್ರೂ ಕೊಡಬೇಕು ಅಂತ ನಿಮಗೆ ಅನಿಸಿದ್ರೆ ಅವರಿಗೆ ಅದರ ಬೆಲೆ ಗೊತ್ತಿದ್ರೆ ಮಾತ್ರ ಕೊಡಿ ಅದನ್ನು ಉಳಿಸಿಕೊಳ್ಳುವ ರೀತಿ ಅವರಿಗೆ ಗೊತ್ತಿರಬೇಕು ಇಲ್ಲವಾದ್ರೆ ನೀವು ಕೊಟ್ಟ ವಸ್ತುವಿಗೆ ಬೆಲೆ ಇಲ್ಲವಾದೀತು ಕಣ್ಮುಚ್ಚಿ ಬಿಡುವುದ್ರೊಳಗೆ ಮುಗಿದೇ ಬಿಡುವುದು ಈ ಶಾಶ್ವತವಲ್ಲದ ಬದುಕು ಇರುವಷ್ಟು ದಿನ ಯಾರನ್ನು ನೋಯಿಸ್ಬೇಡ ಸಾಧ್ಯವಾದ್ರೆ ಪ್ರೀತಿಸುತ್ತ ಬದುಕು ಸಾವಿಗೂ ನೋವಿಗೂ ಬರೀ ಒಂದಕ್ಷರದ ವ್ಯತ್ಯಾಸ ಆದ್ರೆ ಸಾವು ಒಂದೇ ಸಲ ಕೊಂದ್ರೆ ನೋವು ಪ್ರತಿ ಕ್ಷಣ ಕೊಲ್ತದೆ ಸಂಬಂಧಿಕರಲ್ಲೇ ನಮ್ಮ ಮೊದಲ ಶತ್ರುಗಳಿರ್ತಾರೆ ಎಚ್ಚರ ಅಹಂಕಾರ ಎಂಬ ನಾಲ್ಕು ಅಕ್ಷರಕ್ಕಿಂತ ಉಪಕಾರ ಎಂಬ ನಾಲ್ಕು ಅಕ್ಷರ ನಿನ್ನಲ್ಲಿರ್ಲಿ ಅವರು ಮಾಡಿದ್ದು ಅವರವರೇ ಅನುಭವಿಸ್ತಾರೆ ಅದು ಒಳಿತಾಗ್ಲಿ ಕೆಡುಕಾಗ್ಲಿ ನಾವು ಯಾರಿಗೂ ಏನು ಬಗೆಯದೆ ಸುಮ್ಮನೆ ಇದ್ದು ಕಾದು ನೋಡ್ಬೇಕಷ್ಟೇ ಶಮಿಸಿಬಿಡು ಕೆಟ್ಟವರನ್ನು ಆದ್ರೆ ಮತ್ತೆ ನಂಬಬೇಡ ಅಂತವರನ್ನು ನಿನಗೆ ಮೋಸ ಮಾಡಿದ ಜನರು ಸದ್ಯದ ಪರಿಸ್ಥಿತಿಯಲ್ಲಿ ನಗು ನಗುತ್ತಾ ಇರ್ಬೋದು ಆದ್ರೆ ಆ ನಗು ಶಾಶ್ವತವಲ್ಲ ಜೀವನ ಹೇಗಿರ್ಬೇಕಂದ್ರೆ ನಾವು ಹುಟ್ಟಿದ್ರೆ ತಾಯಿ ಸಂತೋಷ ಪಡುವಂತಿರ್ಬೇಕು ಬೆಳೆದ್ರೆ ತಂದೆ ಆನಂದಿಸುವಂತಿರಬೇಕು ಬಾಳಿದ್ರೆ ಸಮಾಜ ಸಂಭ್ರಮಿಸುವಂತಿರಬೇಕು ಸತ್ತರೆ ಸ್ಮಶಾನವು ಕೂಡ ಕಣ್ಣೀರಿಡುವಂತಿರಬೇಕು ಕಷ್ಟವನ್ನು ನೋಡಿ ಬೆಳೆದ ಮಕ್ಕಳು ಜೀವನದಲ್ಲಿ ಎಂಥದೇ ಸವಾಲುಗಳು ಬಂದರೂ ಸೋಲುವ ಮಾತೇ ಇಲ್ಲ ನಮ್ಮ ಮನಸ್ಸಿಗೆ ನೋವಾದಾಗ ಮನಸ್ಸಿಗೆ ಬಂದಷ್ಟು ಹತ್ತು ಬಿಡಬೇಕು ಯಾಕಂದ್ರೆ ಕಣ್ಣೀರಿಗಿಂತ ಒಳ್ಳೆಯ ಸಮಾಧಾನ ಯಾರೂ ನೀಡುವುದಿಲ್ಲ ಜೀವನದಲ್ಲಿ ಜೊತೆಗಿರುವವರೆಲ್ಲ ನಮ್ಮವರೆಂದು ನಾವು ಬೀಗಬಾರ್ದು ಅವರಿಗೆ ಬೇಕಾದವರು ಜೊತೆಯಲ್ಲಿದ್ದಾಗ ನಮ್ಮನ್ನು ಕಡೆಗಣಿಸ್ತಾರೆ ನನ್ನ ಈ ನೋವಿಗೆ ನಾನೇ ಕಾರಣ ಅತಿಯಾಗಿ ಬಯಸಿದ್ದು ನಾನೇ ಅತಿಯಾಗಿ ನಂಬಿದ್ದು ನಾನೇ ಕರುಣೆ ಇಲ್ಲದ ಮನುಷ್ಯ ಪ್ರೀತಿ ಇಲ್ಲದ ಮನಸ್ಸು ದುಡಿಮೆ ಇಲ್ಲದ ಬದುಕು ಭೂಮಿಗೆ ಬಾರ ಅನ್ನ ತಿನ್ನುವುದು ಬದುಕಲ್ಲ ಅನ್ನ ಹುಡುಕುವುದು ಬದುಕು ಹಣ ಕೂಡಿಸುವುದು ಬದುಕಲ್ಲ ಕೂಡಿ ಬಾಳುವುದು ಬದುಕು ನೆಮ್ಮದಿ ಹುಡುಕುವುದು ಬದುಕಲ್ಲ ನಾವಿರುವಲ್ಲೇ ನೆಮ್ಮದಿ ಕಂಡುಕೊಳ್ಳುವುದು ಬದುಕು ಬಹುತೇಕ ಜನರು ದೇವರನ್ನ ಕಲ್ಲಿನಲ್ಲಿಟ್ಟು ನೋಡಿದ್ರು ಕೆಲವರು ಬೆಳ್ಳಿಯಲ್ಲಿಟ್ಟು ನೋಡಿದ್ರು ಇನ್ನೂ ಹಲವರು ಚಿನ್ನದಲ್ಲಿಟ್ಟು ನೋಡಿದ್ರು ಆದ್ರೆ ದೇವರು ಒಲಿಯುವುದು ಮನಸ್ಸಿನಲ್ಲಿಟ್ಟು ಪೂಜಿಸಿದಾಗ ಮಾತ್ರ ಯಾವತ್ತೂ ಮಾತಾಡದೇ ಇರೋರು ಇವತ್ತು ಮಾತಾಡೋಕೆ ಶುರು ಮಾಡಿದ್ದಾರೆ ಅಂದ್ರೆ ಅಲ್ಲಿ ನಿಮ್ಮಿಂದ ಏನೋ ಕೆಲಸ ಆಗ್ಬೇಕಾಗಿದೆ ಅಂತ ಅರ್ಥ ಯಾರೋ ನಿನ್ನನ್ನು ಮೆಚ್ಚುವುದಕ್ಕೆ ಯಾರಿಗೋ ನೀನು ಇಷ್ಟವಾಗುವುದಕ್ಕೆ ಬದುಕುವ ಬದಲು ನಿನಗೆ ಇಷ್ಟವಾದ ರೀತಿ ಬದುಕಿದಾಗಲೇ ಪ್ರಪಂಚಕ್ಕೆ ನೀನು ನೀನಾಗಿ ಕಾಣಿಸ್ತೀಯ ಬದುಕಿದ್ದಾಗ ಮಾಡುವ ಅವಮಾನ ಸತ್ತಾಗ ತೋರಿಸುವ ಅಭಿಮಾನ ಎರಡು ವ್ಯರ್ಥ ಇಷ್ಟಪಡೋದು ತಪ್ಪಲ್ಲ ಇಷ್ಟಪಟ್ಟಿದೆಲ್ಲ ನಮ್ಮ ಜೊತೆಗೆ ಇರಬೇಕು ಅನ್ನೋದು ತಪ್ಪು ದೇವರು ನಿನ್ನ ಬದುಕಿನಿಂದ ದೂರ ಮಾಡಿದ ವ್ಯಕ್ತಿಗಳ ಬಗ್ಗೆ ಯೋಚಿಸಬೇಡ ಯಾಕಂದ್ರೆ ನಿನಗೆ ಕಾಣದ ಕೆಲವು ಸತ್ಯಗಳು ಅವನಿಗೆ ಕಾಣುತ್ತದೆ ಎನ್ನುವುದನ್ನು ಮರಿಬೇಡ ಕಸಿದುಕೊಂಡು ತಿನ್ನುವರ ಹೊಟ್ಟೆ ಎಂದಿಗೂ ತುಂಬುವುದಿಲ್ಲ ಹಂಚಿಕೊಂಡು ತಿನ್ನುವವರು ಎಂದಿಗೂ ಉಪವಾಸ ಇರುವುದಿಲ್ಲ ಹಣ ಒಂದೇ ನಿನ್ನವರು ಯಾರೆಂದು ತಿಳಿಸುವ ಏಕೈಕ ವಸ್ತು ಆಕಾಶದಲ್ಲಿ ಹಾರಾಡುವ ಗಾಳಿಪಟ ನೋಡಲು ಸುಂದರವಾಗಿ ಕಾಣುತ್ತೆ ಆದ್ರೆ ಹಾರಲು ಸಹಾಯ ಮಾಡಿದ ದಾರ ಮಾತ್ರ ಯಾರ ಕಣ್ಣಿಗೂ ಕಾಣಿಸೋದಿಲ್ಲ ಸಮಸ್ಯೆಗಳು ಬಂದಂತೆ ನಾವು ದೃಢವಾಗಬೇಕು ನಾವು ದೃಢವಾಗಿ ನಿಂತಂತೆ ಸಮಸ್ಯೆಗಳು ಕುಗ್ತವೆ ಯಾರಿಗೂ ನೋವು ನೀಡದೆ ಬದುಕಬೇಕು ಹಾಗೆ ನಮ್ಮ ಜೀವನದಲ್ಲಿ ಎಷ್ಟೇ ನೋವಿದ್ದರೂ ಯಾರಿಗೂ ತಿಳಿಸದೆ ಬದುಕಬೇಕು ಮನಸ್ಸು ಕೆಲವರನ್ನ ತುಂಬಾ ನೆನಪಿಸುತ್ತದೆ ಇನ್ನೂ ಕೆಲವರನ್ನ ಮರೆಯುತ್ತದೆ ಯಾಕಂದ್ರೆ ಮನಸ್ಸು ಎಲ್ಲರನ್ನ ಇಷ್ಟಪಡಲ್ಲ ಇಷ್ಟಪಟ್ಟವರನ್ನ ಮರೆಯಲ್ಲ ಜೀವನದಲ್ಲಿ ನಾವು ಪ್ರೀತಿಸುವ ವ್ಯಕ್ತಿಗಳಿಗಿಂತ ನಮ್ಮನ್ನು ಪ್ರೀತಿಸುವ ಜೀವಗಳೊಂದಿಗೆ ಇರುವುದೇ ಚೆನ್ನ ಇಲ್ಲಿ ಯಾರಿಗೆ ಯಾರು ಇಲ್ಲ ಯಾರ್ ಬಿಟ್ಟೋದ್ರೇನು ನೀವು ಒತ್ತಾಗ ನಿಮ್ಮ ಕಣ್ಣೀರು ಒರೆಸೋಕೆ ಬರೋದು ನಿಮ್ಮ ಕೈಗಳು ನೆನಪಿರ್ಲಿ ನನಗೆ ಯಾರೂ ಇಲ್ಲ ಅಂತ ಬದುಕುವ ಬದಲು ನನಗೆ ನಾನಿದ್ದೀನಂತ ಬದುಕು ನೋಡಿ ನಿಮಗೆ ಬರುವ ಕಷ್ಟಗಳೇ ನಿಮ್ಮನ್ನ ನೋಡಿ ಹೆದರಿ ಓಡಿ ಹೋಗ್ತವೆ ಎಷ್ಟು ಹಣ ಕೂಡಿಟ್ಟರೇನು ಕೊನೆಗೆ ಹೋಗುವ ಸಮಯದಲ್ಲಿ ನಮ್ಮ ಬಟ್ಟೆಗೆ ಜೇಬಿರೋದಿಲ್ಲ ಸ್ಮಶಾನದಲ್ಲಿ ತಿಜೋರಿ ಇರೋದಿಲ್ಲ ದೇವದೂತರು ಲಂಚ ಮುಟ್ಟೋದಿಲ್ಲ ನೆನಪಿರ್ಲಿ ನಮಗೆ ಖುಷಿ ಕೊಡೋ ನೆನಪುಗಳೇ ನಮಗೆ ಅತಿಯಾದ ನೋವು ಕೊಡೋದು ಮೌನವಾಗಿದ್ದವರೆಲ್ಲ ದಡ್ಡರಲ್ಲ ತುಂಬಾ ಮಾತಾಡೋರೆಲ್ಲ ಬುದ್ಧಿವಂತರಲ್ಲ ತಲೆಯಲ್ಲಿ ಉತ್ತರವಿಲ್ಲದ ಸಾವಿರಾರು ಪ್ರಶ್ನೆಗಳು ಮನಸ್ಸಲ್ಲಿ ಹೇಳಿಕೊಳ್ಳಲಾಗದ ಸಾವಿರಾರು ನೋವುಗಳು ಪ್ರಶ್ನೆಗಳಿಗೆ ಉತ್ತರ ಸಿಕ್ತಿಲ್ಲ ನೋವುಗಳ ಮುಕ್ತಿ ಸಿಕ್ತಿಲ್ಲ ನಾಟಕದ ಜೀವನ ನನ್ನದಲ್ಲ ನಾಟಕೀಯ ಜನಗಳಿಗೆ ನನ್ನ ಜೀವನದಲ್ಲಿ ಜಾಗವಿಲ್ಲ ಹಣ ಇದ್ರೆ ಗುರುತಿಸ್ತಾರೆ ಗುಣ ಇದ್ರೆ ಪ್ರೀತಿಸ್ತಾರೆ ತುಳಿಯೋಕೆ ವೈರಿಗಳು ಇದ್ರೆ ಬೆಳೆಸೋಕೆ ಭಗವಂತ ಇದ್ದೇ ಇರ್ತಾನೆ ಕಂಡಿದೆಲ್ಲ ನಿಜವಾದ್ರೆ ಕನಸಿಗೂ ಬೆಲೆ ಇರೋದಿಲ್ಲ ಸಂಬಂಧಗಳ ಸಂತೆಯಲ್ಲಿ ಸತ್ಯ ಹೇಳುವವರು ಎಂದಿಗೂ ಏಕಾಂಗಿ ಕಾಲಿಗೆ ಚುಚ್ಚುವ ಮುಳ್ಳಿಗಿಂತ ಮನಸ್ಸಿಗೆ ಚುಚ್ಚುವ ಮುಳ್ಳೆ ತುಂಬಾ ನೋವಾಗುತ್ತದೆ ತಲೆನೋವಿಗೆ ಮಾತ್ರೆ ಇರುವ ಹಾಗೆ ಮನಸ್ಸಿನ ನೋವಿಗೂ ಒಂದು ಮಾತ್ರೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ ಮನಸ್ಸಿಗೆ ನೋವಾದಾಗಲೆಲ್ಲ ಒಂದು ಮಾತ್ರೆ ನುಂಗಬಹುದಿತ್ತು ಅವ್ರಂಗೊಂದ್ರು ಇವ್ರು ಹಿಂಗಂದ್ರು ಅಂತ ಚಿಂತೆ ಮಾಡ್ಬೇಡ ಸಮಯ ಬಂದಾಗ ಸಮಯವೇ ಅರ್ಥ ಮಾಡಿಸುತ್ತೆ ನೀನ್ ಹೆಂಗಂತ ಯಾರು ದಿಕ್ಕಿಲ್ಲ ಅನ್ನೋದು ಅರ್ಧ ಸತ್ಯ ದಿಕ್ಕಿಲ್ಲದವರಿಗೆ ದೇವರೇ ದಿಕ್ಕು ಅನ್ನೋದು ಪೂರ್ಣ ಸತ್ಯ ನಮ್ಮದಲ್ಲದ ವಸ್ತುವಿಗೆ ಅತಿಯಾಗಿ ಆಸೆ ಪಟ್ರೆ ಅಥವಾ ಅತಿ ಪ್ರೀತಿ ತೋರಿಸಿದ ಮಾತ್ರಕ್ಕೆ ಅದು ನಮ್ಮದಾಗಲ್ಲ ನಿಮ್ ಬಗ್ಗೆ ಯಾರು ತುಂಬಾ ಕಾಳಜಿ ವಹಿಸಿ ಹುಷಾರು ಅಂತ ಹೇಳ್ತಾರೋ ಅವರನ್ನ ಯಾವತ್ತೂ ಕಳ್ಕೊಬೇಡಿ ಹುಟ್ಟು ಸಾವು ಗುಟ್ಟಾಗಿ ಇಟ್ಟ ನೋವು ನಲಿವು ಜೊತೆಗೆ ಕೊಟ್ಟ ಮತ್ತಷ್ಟು ಬೇಕೆಂಬ ಆಸೆ ಇಟ್ಟ ಸಾಕೆಂದು ಹೇಳುವುದ ಮರೆತೆ ಬಿಟ್ಟ ಎಲ್ಲವನ್ನು ಕೊಟ್ಟು ಕಲ್ಲಾಗಿ ಕೋತೆ ಬಿಟ್ಟ ಯಾವಾಗ ನನ್ನ ಕಣ್ಣೀರು ನಿನಗೆ ಅರ್ಥವಾಗ್ಲಿಲ್ವೋ ಆ ಕ್ಷಣವೇ ನಾ ಅರಿತೆ ನಾನು ನಿನಗೆ ಮುಖ್ಯವಲ್ಲವೆಂದು ಎಲ್ಲರೂ ನಿನ್ನಲ್ಲಿ ಹುಡುಕುತ್ತಾರೆ ದೋಷ ಆದ್ರೆ ಆ ಎಲ್ಲ ದೋಷವನ್ನು ಮೀರಿ ನೀನು ಕೂಡ ಏನಾದರೂ ಸಾಧಿಸಬೇಕು ವಿಶೇಷ ಒಂದು ಪಕ್ಷಿ ಜೇನುಹುಳವನ್ನ ಕೇಳಿತು ತುಂಬಾ ಕಷ್ಟಪಟ್ಟು ನೀನು ಜೇನಿನ ಗೂಡನ್ನ ಕಟ್ಟುತ್ತಿದ್ದೆ ಆದ್ರೆ ಈ ಜನರು ನೀನು ಕಷ್ಟಪಟ್ಟಿದ ಜೇನನ್ನ ಕದಿಯುತ್ತಾರೆ ಇದರಿಂದ ನಿನಗೆ ನೋವಾಗುವುದಿಲ್ಲ ಅಂತ ಕೇಳಿತು ಅದಕ್ಕೆ ಜೇನುಹುಳ ಹೇಳಿತು ಜನರು ಜೇನನ್ನ ಕದಿಬಹುದು ಆದ್ರೆ ಯಾರೊಬ್ಬರು ನಾನು ಜೇನು ತಯಾರಿಸುವ ಕಲೆಯನ್ನು ಕದಿಯಲು ಸಾಧ್ಯವಿಲ್ಲ ಸ್ವಾರ್ಥಿಯಾಗಿ ಬದುಕುವುದು ಜೀವನದ ಭಾಗ ಬೇರೆಯವರಿಗಾಗಿ ಬದುಕುವುದು ಜೀವನದ ಕಲೆ ಪ್ರೀತಿಯಿಂದ ಹಾಲು ಹಾಕಿ ಸಾಕಿದ್ರೂ ಹಾವು ವಿಷವನ್ನ ಚಿಮ್ತದೆ ನೀತಿ ಇಲ್ಲದವನ ಹತ್ತಿರ ನೀವು ಎಷ್ಟೇ ನಿಯತ್ತಾಗಿದ್ರೂ ತನ್ನ ನಿಜ ಸ್ವರೂಪ ತೋರಿಸುತ್ತಾ ಇರ್ತಾನೆ ಜನ್ಮ ಬೇರೆಯವರು ಕೊಟ್ಟಿದ್ದು ಹೆಸರು ಬೇರೆಯವರಿಟ್ಟಿದ್ದು ಶಿಕ್ಷಣ ಬೇರೆಯವರು ಕೊಟ್ಟಿದ್ದು ಉದ್ಯೋಗ ಬೇರೆಯವರು ಕೊಟ್ಟಿದ್ದು ಮರ್ಯಾದೆ ಬೇರೆಯವರು ಕೊಟ್ಟಿದ್ದು ಮೊದಲ ಮತ್ತು ಕೊನೆಯ ಸ್ನಾನ ಬೇರೆಯವರು ಮಾಡಿಸ್ತಾರೆ ಸ್ಮಶಾನಕ್ಕೆ ಬೇರೆಯವರು ಕರೆದುಕೊಂಡು ಹೋಗ್ತಾರೆ ಸತ್ತ ಮೇಲೆ ಆಸ್ತಿ ಬೇರೆಯವರು ಹಂಚಿಕೊಳ್ತಾರೆ ಮಾನವ ಆದ್ರೂ ಅಹಂಕಾರ ಏತಕ್ಕಾಗಿ ಬದುಕಿನ ಪುಟಗಳು ನಾವೊಂದು ಕೊಂಡಂತೆ ಇರೋದಿಲ್ಲ ನಿಜ ಆದ್ರೆ ಕೆಲವು ಪುಟಗಳನ್ನ ಭಗವಂತ ನಮ್ಮಿಷ್ಟಕ್ಕೆ ಬಿಟ್ಟಿರ್ತಾನೆ ಮಿತಿಯನ್ನು ಮೀರಿದ ಆಸೆಗಳು ಇದ್ರೆ ಶಕ್ತಿಯನ್ನು ಮೀರಿ ಕಷ್ಟಪಡಬೇಕಾಗುತ್ತೆ ಕಷ್ಟದಲ್ಲಿ ಇರುವವರನ್ನ ಕಂಡು ನಮ್ಮ ಮನಸ್ಸು ಮರುಗಿದ್ರೆ ನಮ್ಮನ್ನು ಹೆತ್ತವರು ಹೇಳ್ತಾರೆ ಜನ್ಮ ಸಾರ್ಥಕ ಎಂದು ಕಷ್ಟದಲ್ಲಿ ಇರುವವರನ್ನ ಗುರುತಿಸಿ ಸಹಾಯ ಮಾಡಲು ಮುಂದಾದ್ರೆ ಭಗವಂತ ಹೇಳ್ತಾನೆ ನನ್ನ ಸೃಷ್ಟಿ ಸಾರ್ಥಕ ಎಂದು ತಂದೆಗಿಂತ ದೊಡ್ಡ ಗುರು ಯಾರೂ ಇಲ್ಲ ತಾಯಿಗಿಂತ ದೊಡ್ಡ ದೇವತೆ ಯಾರೂ ಇಲ್ಲ ಅವರ ಮಾರ್ಗದರ್ಶನದಲ್ಲಿ ಹೋದ ಮಕ್ಕಳಿಗೆ ಯಾವ ಅಡೆತಡೆಯೂ ಇಲ್ಲ ಏನಾದ್ರೂ ಬೇಕು ಅಂತ ಬಂದವರನ್ನ ನಂಬೇಡ ಏನೂ ಬೇಡ ಅಂತ ಬಂದವರನ್ನ ಕೈ ಬಿಡ್ಬೇಡ ಶಾಸ್ತ್ರದಲ್ಲಿ ದೋಷವಿದ್ರೆ ಹೃದಯದಲ್ಲಿ ತಿದ್ದಬಹುದು ಹೃದಯದಲ್ಲಿ ದೋಷವಿದ್ರೆ ಶಾಸ್ತ್ರ ಏನ್ ಮಾಡೋದು ಗೆಲುವು ಕೊಟ್ಟ ಖುಷಿಗಿಂತ ಸೋಲು ಕರೆಸಿದ ಪಾಠನೇ ಜಾಸ್ತಿ ಗೆಲುವು ಬಣ್ಣ ಬಣ್ಣಗಳ ಪರಿಚಯ ಮಾಡಿಸುತ್ತೆ ಸೋಲುವ ಬಣ್ಣಗಳ ನಿಜ ಸ್ವರೂಪ ತೋರಿಸುತ್ತೆ ಈ ಜಗತ್ತಿನಲ್ಲಿ ಖುಷಿಯಾಗಿರ್ಬೇಕಂದ್ರೆ ಮಾಡ್ಬೇಕಾದ ಎರಡೇ ಎರಡು ಕೆಲಸ ಮೊದಲು ಅತಿಯ व्यक्ति साहस के हम बारो ಮತ್ತೊಂದು ನಮ್ಮ ಲೆಕ್ಕಕ್ಕೆ ಇಲ್ಲದ ಜನರ ಬಗ್ಗೆ ತಲೆ ಕೆಡಿಸ್ಕೋಬಾರದು ಹಣ್ಣು ಕೊಡುವ ಮರಕ್ಕೆ ಕಲ್ಲೇಟು ಉಚಿತ ಒಳ್ಳೆಯದನ್ನು ಬಯಸುವ ಮನುಷ್ಯನಿಗೆ ಮಾತಿನೇಟು ಖಚಿತ ಅವಮಾನಗಳು ಬದುಕಬೇಕೆಂಬ ಧೈರ್ಯ ಕೊಟ್ಟರೆ ಅನುಭವಗಳು ಹೇಗೆ ಬದುಕಬೇಕೆಂಬ ಮಾರ್ಗ ತೋರಿಸ್ತವೆ ಹೊರಗೆ ಎಷ್ಟೇ ದುಬಾರಿ ಹೋಟೆಲ್ನಲ್ಲಿ ತಿಂದರೂ ಅಮ್ಮನ ಕೈ ರುಚಿ ಮುಂದೆ ಬೇರೇನೂ ಇಲ್ಲ ಶಮಿಸು ಎಂಬ ಶಬ್ದ ತಪ್ಪು ಮಾಡಿದಾಗ ಬಳಸ್ಬೋದೆ ಹೊರತು ವಿಶ್ವಾಸ ದ್ರೋಹ ಮಾಡಿದ ಸಂದರ್ಭದಲ್ಲ ಒಂದಿನ ದೂರ ಆಗೋದು ಇದ್ದೇ ಇದೆ ದೇಹದಲ್ಲಿ ಜೀವವಿರುವರೆಗೂ ನಿಮ್ಮವರೊಂದಿಗೆ ಹತ್ತಿರವಾಗಿರಿ ಸಿಗದೇ ಇರುವುದನ್ನು ಬಯಸಿ ಬೇಜಾರಾಗೋದ್ಕಿಂತ ಸಿಕ್ಕಿರೋದನ್ನೇ ಇಷ್ಟಪಟ್ಟು ಸಂತೋಷವಾಗಿರುವುದು ಉತ್ತಮ ಗಾಳಿ ಮನುಷ್ಯನ ಜೀವಕ್ಕೆ ಎಷ್ಟು ಮುಖ್ಯವೋ ಗಾಳಿ ಮಾತುಗಳು ಮನುಷ್ಯನ ಬದುಕಿಗೆ ಅಷ್ಟೇ ಅಪಾಯಕಾರಿ ಎತ್ತರಕ್ಕೆ ಏರಿದ್ದ ಮರವೊಂದು ನೆಲಕಂಟಿ ಬೆಳೆದಿದ್ದ ಹುಲ್ಲುಕಡ್ಡಿಯನ್ನ ಕಂಡು ನಿನ್ನ ಯೋಗ್ಯತೆ ಇಷ್ಟೆಂದು ನಿಕೃಷ್ಟವಾಗಿ ನಗುತ್ತಿತ್ತು ಆದರೆ ಬಿರುಸಾಗಿ ಬೀಸಿದ ಬಿರುಗಾಳಿಗೆ ಮುರಿದದ್ದು ಎತ್ತರದ ಮರವೇ ಹೊರತು ನೆಲಕಂಟಿ ನಿಂತಿದ್ದ ಹುಲ್ಲುಕಡ್ಡಿಯಲ್ಲ ಯಾರನ್ನು ಕೀಳಾಗಿ ಕಾಣ್ಬೇಡಿ ಯಾರೆಷ್ಟೇ ಎತ್ತರಕ್ಕೆ ಬೆಳೆದ್ರೂ ಕಾಲದ ಕಾಲಡಿ ಇರುತ್ತೀರಿ ನೀನು ಬಂದ ದಾರಿಯಲ್ಲಿ ಹಿಂದೆ ನೋಡು ಅನುಭವ ಸಿಗುತ್ತೆ ನಡೆಯುವ ಹಾದಿಯಲ್ಲಿ ಮುಂದೆ ನೋಡು ಭವಿಷ್ಯ ಸಿಗುತ್ತೆ ನಿನ್ನ ಸುತ್ತಮುತ್ತ ನೋಡು ಸತ್ಯ ಅರಿವಾಗುತ್ತೆ ನಿನ್ನೊಳಗೆ ನೀನೇ ನೋಡು ಆತ್ಮವಿಶ್ವಾಸ ಹೆಚ್ಚುತ್ತದೆ ಪ್ರಪಂಚವನ್ನೇ ಮುಳುಗಿಸಬಲ್ಲೆ ಎಂದು ಸಾಗರ ಮೆರೆಯುತ್ತಿತ್ತು ಆದರೆ ಒಂದು ಹನಿ ಎಣ್ಣೆ ಸಾಗರದಲ್ಲಿ ತೇಲಾಡುದನ್ನ ನೋಡಿ ಸಾಗರ ನಾಚಿಕೆಯಿಂದ ಮೌನವಾಯಿತು ಕಾಯುವುದಕ್ಕೂ ಒಂದು ಅರ್ಥ ಇದೆ ಆದರೆ ಅದೇ ಕಾಯುವಿಕೆ ಪ್ರತೀ ಸಲನು ನಿರಾಸೆಯಾದ್ರೆ ನಂಬಿಕೆನೂ ಹೊರಟು ಹೋಗ್ತದೆ ಹಣದಿಂದ ಜಗತ್ತಿನಲ್ಲಿ ಎಲ್ಲಿ ಬೇಕಾದರೂ ಭೂಮಿ ಖರೀದಿಸಬಹುದು ಆದರೆ ಮತ್ತೊಬ್ಬರ ಹೃದಯದಲ್ಲಿ ಕೊಂಚ ಜಾಗ ಕೂಡ ಖರೀದಿಸಲು ಸಾಧ್ಯವಿಲ್ಲ ಅದು ಕೇವಲ ಒಳ್ಳೆಯ ಗುಣ ಮತ್ತು ಪ್ರೀತಿ ಇಂದಷ್ಟೇ ಸಾಧ್ಯ ಉದ್ದೇಶ ಒಳ್ಳೆಯದೇ ಆಗಿರುವಾಗ ಹಿಡಿದ ಹಠ ಎಂದಿಗೂ ಬಿಡಬೇಡ ಖಿಲ್ವ ತನಕ ಬೆಂದ ಅನ್ನಕ್ಕೆ ನೊಂದ ಬದುಕಿಗೆ ಇರುವ ಬೆಲೆ ಭುವಿ ಎಲ್ಲಿರುವ ಚಿನ್ನಕ್ಕೂ ಇಲ್ಲ ಈ ಲೋಕದಲ್ಲಿ ಕೆಟ್ಟ ಕೆಲಸ ಮಾಡಿ ಹಾಳಾದವ್ರಿಗಿಂತ ಹೇಳಿದ ಮಾತು ಕೇಳಿ ಹಾಳಾದವರ ಸಂಖ್ಯೆ ಅತಿ ಹೆಚ್ಚು ತುಂಬ ಬಲವಂತವಾಗಿ ಪಡೆಯುವ ಪ್ರೀತಿ ಹಳಸಿದ ಅನ್ನಕ್ಕಿಂತಲೂ ಕಡೆ ಒಬ್ಬರ ವ್ಯಕ್ತಿತ್ವವನ್ನು ಆತನ ಸದ್ಗುಣದಿಂದ ಅಳೆಯಬೇಕೆ ಹೊರತು ಆಸ್ತಿ ಅಂತಸ್ತು ಶ್ರೀಮಂತಿಕೆಯಿಂದಲ್ಲ ಪ್ರಯತ್ನವನ್ನು ಎಂದಿಗೂ ನಿಲ್ಲಿಸಬೇಡ ಭರವಸೆಯನ್ನು ಯಾವತ್ತೂ ಕಳೆದುಕೊಳ್ಬೇಡ ಒಳ್ಳೆಯ ದಿನ ಬಂದೇ ಬರ್ತದೆ ಕಾಯುವ ತಾಳಿ ಇರಬೇಕು ಅಷ್ಟೇ ತಿರಸ್ಕರಿಸಿದವರಿಗೆ ತಿರುಗಿ ನಿಲ್ಲೋದಲ್ಲ ಸಾಧನೆ ತಿರಸ್ಕರಿಸಿದವರು ತಿರುಗಿ ನೋಡುವಂತೆ ಮಾಡುವುದೇ ನಿಜವಾದ ಸಾಧನೆ ನೂರು ಸುಳ್ಳು ಹೇಳಿ ನಂಬಿಸೋ ಪ್ರಯತ್ನ ಮಾಡೋದಕ್ಕಿಂತ ಒಂದು ನಿಜ ಹೇಳಿ ಶಮಿಸು ಎಂದು ಹೇಳುವುದು ಉತ್ತಮ ಜೀವನದಲ್ಲಿ ಬೆಸ್ಟ್ ಫ್ರೆಂಡ್ ಅಂದ್ರೆ ಕಣ್ಣೀರು ಯಾಕಂದ್ರೆ ನೋವಾದ ತಕ್ಷಣ ಬರ್ತದೆ ತಿಳಿಯದ ಪರಿಸ್ಥಿತಿಗೆ ಮೌನವೇ ಪರಿಹಾರ ಹರಿವ ನೀರಿನಂತೆ ಒಳ್ಳೇದನ್ನ ಮಾಡುತ್ತ ಸಾಗಿ ಕೆಟ್ಟದು ಕಸದಂತೆ ಸೇರ್ತದೆ ನಮ್ಮ ನೋವನ್ನು ಅರ್ಥ ಮಾಡಿಕೊಳ್ಳದ ಜನರ ಮುಂದೆ ನಮಗೆ ನೋವೇ ಇಲ್ಲ ಅನ್ನೋ ರೀತಿ ಬದುಕಬೇಕು ನೀವಿರುವ ಸ್ಥಿತಿಯನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಹೋಗ್ಬೇಡಿ ಯಾಕಂದ್ರೆ ಇಲ್ಲಿ ಆರೈಕೆ ಮಾಡೋರ್ಗಿಂತ ಆಡಿಕೊಳ್ಳುವವರೇ ಜಾಸ್ತಿ ಒಳ್ಳೆಯ ಸಮಯ ಬಂದಾಗ ಹೆಚ್ಚು ಖುಷಿಯಿಂದ ಅನುಭವಿಸಿ ಯಾಕಂದ್ರೆ ಹೆಚ್ಚು ದಿನ ಉಳಿಯಲಾರದು ಕೆಟ್ಟ ಸಮಯ ಬಂದಾಗಲೂ ಖುಷಿಯಿಂದಲೇ ಅನುಭವಿಸಿ ಕೆಟ್ಟದ್ದು ಹೆಚ್ಚು ದಿನ ಉಳಿಯಲಾರದು ನೆನಪಿಡಿ ಜೀವನದಲ್ಲಿ ಯಾವುದು ಶಾಶ್ವತವಲ್ಲ ನಗಿಸಿದವರು ನಾಲ್ಕು ದಿನ ನೆನಪಿನಲ್ಲಿದ್ರೆ ನೋಯಿಸಿದವರು ಜೀವನ ಪೂರ್ತಿ ನೆನಪಿನಲ್ಲಿ ಉಳಿಯುತ್ತಾರೆ ಆಸ್ತಿ ಅಂತಸ್ತು ಎಷ್ಟಿದ್ರೇನು ನೆಮ್ಮದಿಯೇ ಮೇಲೆ ಸತ್ಯ ಹೇಳೋರ್ ಮೇಲೆ ಅನುಮಾನ ಪಡ್ತಾರೆ ಸುಳ್ಳು ಹೇಳೋರ್ ಮೇಲೆ ನಂಬಿಕೆ ಇಡ್ತಾರೆ ಪ್ರೀತಿ ಮಾಡೋರ್ನ ದೂರ ಇಡ್ತಾರೆ ದ್ವೇಷ ಮಾಡೋರ್ನ ಹತ್ತಿರ ಇಟ್ಕೋತಾರೆ ಏನ್ ಜನನಪ್ಪ ನೋಡುವುದಕ್ಕೆ ನಾಲಿಗೆ ತೆಳುವಾಗಿರ್ಬೋದು ಆದ್ರೆ ಅದರಿಂದ ಬಂದ ಮಾತುಗಳು ಎಂತಹ ಮನಸ್ಸನ್ನ ಛಿದ್ರಗೊಳಿಸುತ್ತೆ ಅನ್ನೋದನ್ನ ಮರೆಯದಿರಿ ಅಲೆಗಳು ಇಲ್ಲದೆ ಸಮುದ್ರವಿಲ್ಲ ನೋವುಗಳು ಇಲ್ಲದೆ ಮನುಷ್ಯನಿಲ್ಲ ಅಲೆಗಳಿದ್ರೆ ಮಾತ್ರ ಸಮುದ್ರ ಉಕ್ಕಿ ಹರಿಯೋದು ನೋವುಗಳಿದ್ರೆ ಮಾತ್ರ ಮನುಷ್ಯ ಬೆಂದು ಬೆಳೆಯೋದು ನಾವು ಬೇರೆಯವರ ದೃಷ್ಟಿಯಲ್ಲಿ ಕೆಟ್ಟವರಾಗಲು ಅವರಿಗೆ ಕೆಡಕು ಮಾಡಬೇಕಂತಿಲ್ಲ ಅವರು ಮಾಡುವ ತಪ್ಪುಗಳನ್ನು ಹೇಳಿದ್ರೂ ಸಾಕು ಕೆಟ್ಟವರಾಗ್ತೇವೆ ಯೋಗ್ಯತೆಗೆ ಮೀರಿದ ಆಡಂಬರ ಮನುಷ್ಯನನ್ನು ಸಾಲಗಾರನನ್ನಾಗಿ ಮಾಡ್ತದೆ ಜೀವನವೇ ಒಂದು ಚದುರಂಗದಾಟ ಇಲ್ಲಿ ಪ್ರತಿ ಹೆಜ್ಜೆಯಲ್ಲಿಯೂ ಉಂಟು ಎದುರಾಳಿಯ ಕಾಟ ಆಟದ ಫಲಿತಾಂಶವನ್ನ ದೇವರಿಗೆ ಬಿಡು ನಿನ್ನ ಕೈಯಿಂದ ಆಗುವ ಪ್ರಯತ್ನವನ್ನ ನೀ ಮಾಡಿ ನೋಡು ಎಲ್ಲರ ಬಾಯಿಂದ ಅತೀ ಸುಲಭವಾಗಿ ಬರುವ ಮಾತು ನಾವಿದ್ದೇವೆ ನಾನಿದ್ದೇನೆ ಎಂಬುದಾಗಿ ಆದರೆ ನಮಗೆ ಕಷ್ಟ ಸಮಸ್ಯೆಗಳು ಬಂದಾಗಲೇ ತಿಳಿಯೋದು ನಾನಿದ್ದೇನೆ ನಾವಿದ್ದೇನೆ ಎನ್ನುವರು ಎಲ್ಲ ಎಲ್ಲಿದ್ದಾರಂತ ಕಾಣಬಾರದೆಂದು ಕಣ್ಣನ್ನ ಮುಚ್ಚಿಕೊಳ್ಬೋದು ಆದರೆ ನೆನಪಾಗಬಾರದೆಂದು ಮನಸ್ಸು ಮುಚ್ಚಿಕೊಳ್ಳಲು ಸಾಧ್ಯವೇ ಯಾರಾದರೂ ನಿಮ್ಮ ಹತ್ತಿರ ತಮ್ಮ ಜೀವನದ ಎಲ್ಲಾ ವಿಷಯಗಳನ್ನ ಹೇಳ್ತಾರೆ ಅಂದ್ರೆ ಅವರಿಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ ಅರ್ಥ ಎಂದು ಆ ನಂಬಿಕೆಯನ್ನ ದುರುಪಯೋಗ ಪಡಿಸ್ಕೊಡ್ತೀರಿ ಯಾರ ದೃಷ್ಟಿಯಲ್ಲೂ ತುಂಬಾ ಒಳ್ಳೆಯವರಾಗಲು ಹೋಗ್ಬೇಡಿ ಹತ್ತಿಯಂತೆ ನಿಮ್ಮನ್ನ ಬಳಸಿಕೊಂಡು ಹೊಸಕಿ ಬಿಡ್ತಾರೆ ನೆಪ ಮಾಡಿ ವಯಸ್ಸಾದ ತಾಯಿಯನ್ನು ಕಾಶಿ ತೋರಿಸಲು ಕರೆದುಕೊಂಡು ಹೋದ ಮಗ ಬೇಕಂತಲೇ ತಾಯಿಯನ್ನು ಅಲ್ಲೇ ಬಿಟ್ಟು ಮರಳಿ ಬರುವಾಗ ಅಪಘಾತವಾಗಿ ಮೃತಪಟ್ಟ ವಿಚಿತ್ರ ಏನಂದ್ರೆ ಪೊಲೀಸ್ ಮುಖಾಂತರ ತಾಯಿ ಮನೆ ತಲುಪಿದ್ಲು ಆದ್ರೆ ಮಗನ ಶವ ಮನೆ ತಲುಪಲೇ ಇಲ್ಲ ಮನಸ್ಸಲ್ಲಿ ಕೆಟ್ಟದು ಇಟ್ಟುಕೊಂಡು ಹೋದ್ರೆ ಮೊದಲು ಕೆಟ್ಟದು ಆಗುವುದು ನಮ್ಗೇನೆ ಎಷ್ಟೇ ಸಿಟ್ಟು ನಿಮ್ಮಲ್ಲಿ ಇದ್ರು ಅನ್ನದ ತಟ್ಟೆ ಮುಂದೆ ಅದನ್ನು ಯಾವುದೇ ಕಾರಣಕ್ಕೂ ತೋರಬೇಡಿ ನೋವುಗಳ ನಡುವೆ ನೆಮ್ಮದಿ ಸಿಕ್ತಿಲ್ಲ ಸಂಕಟಗಳ ನಡುವೆ ಸಮಾಧಾನ ಸಿಕ್ತಿಲ್ಲ ಆದ್ರೂ ಜವಾಬ್ದಾರಿಗಳ ಜೊತೆ ಜೀವನ ಸಾಕ್ತಿದೆ ಪೆಟ್ಟು ಕೊಟ್ಟವರಿಗೆ ಮರುಪೆಟ್ಟು ಕೊಡಲು ನೀವ್ಯಾರು ಪಟ್ಟು ಹಿಡಿಯದೆ ದುಪ್ಪಟ್ಟು ಪೆಟ್ಟು ಕೊಡಲು ಮೇಲೊಬ್ಬ ಇಲ್ವೆ ಯಾರು ಕೂಡ ತುಂಬಾ ಬ್ಯುಸಿಯಾಗಿರುವುದಿಲ್ಲ ನೀವು ಅವರ ಜೀವನದಲ್ಲಿ ಮುಖ್ಯವಾಗಿದ್ರೆ ನಿಮಗೆ ಅವರು ಸಮಯ ಕೊಟ್ಟೆ ಕೊಡ್ತಾರೆ ಇದೆಲ್ಲವೂ ಅಗತ್ಯತೆ ಮತ್ತು ಆದ್ಯತೆ ಮೇಲೆ ನಿಂತಿದೆ ನಿಯತ್ತಿಗೆ ಹೆಸರಾದ ನಾಯಿಗೆ ಕಲ್ಲಿನೇಟು ತಪ್ಪಿದಲ್ಲ ಹಸಿವು ನೀಗಿಸುವ ಭತ್ತಕ್ಕೆ ಕುಡುಗೋಲಿನ ಏಟು ತಪ್ಪಿದಲ್ಲ ಎಂತಹ ವ್ಯಕ್ತಿಯಾಗಿದ್ರೂ ಅವನಿಗೆ ಒಂದಲ್ಲ ಒಂದು ನೋವು ತಪ್ಪಿದಲ್ಲ ಯಾವಾಗ ಯಾರು ಹೇಗೆ ಬದಲಾವಣೆ ಆಗ್ತಾರೋ ಗೊತ್ತಾಗಲ್ಲ ನಮ್ಮನ್ನು ನಾವು ನಂಬಿ ಬದುಕುವುದು ಉತ್ತಮ ಕೆಲವು ಹೆಣ್ಣು ಮಕ್ಕಳ ಜೀವನ ಆಡೋ ಗೊಂಬೆತರ ನೋಡೋಕೆ ಮಾತ್ರ ಅಂದ ಂತ ಆದ್ರೆ ಮನಸ್ಸಿನಲ್ಲಿನ ನೋವು ಯಾರಿಗೂ ಕಾಣಲ್ಲ ಓದಿನಿಂದ ಕಲಿತ ಪಾಠ ಮರೆತು ಹೋದ್ರೂ ಮರಿಬಹುದು ಆದ್ರೆ ಹಸಿವು ಮೋಸ ಅವಮಾನ ನಿಂದನೆಯಿಂದ ಕಲಿತ ಪಾಠ ಎದೆ ಬಡಿತ ಇರುವವರೆಗೂ ನೆನಪಿಸುತ್ತೆ ನಾವ್ ಯಾರನ್ನ ಕ್ಷಣ ಕ್ಷಣಕ್ಕೂ ನೆನಪು ಮಾಡ್ಕೊಳ್ತೇವೋ ಅವರು ನಮ್ಮನ್ನ ಒಂದು ಕ್ಷಣ ಕೂಡ ನೆನಪು ಮಾಡ್ಕೊಳ್ಳೋದಿಲ್ಲ ಎಲ್ಲರನ್ನೂ ಉಳಿಸಿಕೊಳ್ಬೇಕೆಂಬ ಹಠಕ್ಕೆ ಬೀಳ್ಬೇಡಿ ಕೆಲವರು ಬದುಕಿನಿಂದ ದೂರಾದ್ರೆ ನೆಮ್ಮದಿ ಹೆಚ್ಚು ನೆನಪಿರ್ಲಿ ಒಂಟಿಯಾದ ಎಂದು ಚಿಂತಿಸಬಾರದು ನಮ್ಮ ಸಾವಿನಲ್ಲಿ ನಾವು ಒಂಟಿ ಹೊರತು ಅದನ್ನು ಹಂಚಿಕೊಳ್ಳುವರಿಲ್ಲ ಜೀವನದ ಬಗ್ಗೆ ಹೆಚ್ಚು ಯೋಚಿಸಬಾರ್ದು ಯಾಕಂದ್ರೆ ದೇವರೇ ಯೋಚಿಸಿಕೊಟ್ಟಿರುವ ಜೀವನವಿದು ಹೇಗಿರುವಾಗ ಯೋಚಿಸಿ ಏನು ಪ್ರಯೋಜನ ಅಲ್ವಾ ಪ್ರೀತಿ ಮನಸ್ಸಿಗಾಗಿ ಇರಬೇಕೆ ಹೊರತು ದೇಹಕ್ಕಾಗಿ ಅಲ್ಲ ದೇಹದ ಪ್ರೀತಿ ಕ್ಷಣಿಕ ಮನಸ್ಸಿನ ಪ್ರೀತಿ ಶಾಶ್ವತ ಎಲ್ಲಾ ಅಂತ ದುರಂಕಾರ ತೋರಬಾರ್ದು ಯಾಕಂದ್ರೆ ರಾತ್ರಿ ಅರಳುವ ಹೂವಿಗೂ ಗೊತ್ತಿರಲ್ಲ ನಾಳೆ ಸ್ಮಶಾನಕ್ಕೂ ಇಲ್ಲ ದೇವಸ್ಥಾನಕ್ಕೂ ಎಂದು ಕೇವಲ ತೋರಿಸಿಕೊಳ್ಳುವುದಕ್ಕೆ ಒಳ್ಳೆಯವರಾಗ್ಬಿಡಿ ಆ ಭಗವಂತನು ನಿಮ್ಮನ್ನು ಹೊರಗಡೆಯಿಂದಲ್ಲ ಒಳಗಡೆಯಿಂದ ನೋಡ್ತಾನೆ ನಮ್ಮ ಜೀವನದ ಕೆಲವೊಂದು ಕೆಟ್ಟ ಸಂದರ್ಭಗಳೇ ನಮ್ಮ ಬದಲಾವಣೆಗೂ ಮತ್ತು ಬೆಳವಣಿಗೆಗೆ ಸ್ಫೂರ್ತಿಯಾಗ್ತದೆ ಕೆಲವರಿಗೆ ನಾವು ತೋರುವ ಕನಿಕರ ಮುಂದೊಂದು ದಿನ ನಮ್ಮನ್ನೇ ಸರ್ವನಾಶ ಮಾಡ್ತದೆ ಯಾಕಂದ್ರೆ ನಾವು ಕನಿಕರ ತೋರಿಸುವ ವ್ಯಕ್ತಿಗಳೇ ನಮ್ಮ ಬೆನ್ನ ಹಿಂದೆ ಮೋಸ ಮಾಡಿರ್ತಾರೆ ಇಲ್ಲಿ ಎಲ್ಲರೂ ಅವರವರ ಸ್ವಾರ್ಥಕ್ಕೆ ಮಾತ್ರವೇ ನಮ್ಮನ್ನು ಬಳಸಿಕೊಂಡು ಬರೀ ನಾಟಕ ಮಾಡ್ತಾರೆ ಅಷ್ಟೇ ಸಮಸ್ಯೆ ಅನ್ನೋದು ಯಾರಿಗಿಲ್ಲ ಹೇಳಿ ಎಲ್ಲರಿಗೂ ಇದ್ದದೆ ಕೆಲವರಿಗೆ ಕಡಿಮೆ ಮತ್ತೆ ಕೆಲವರಿಗೆ ಹೆಚ್ಚಿರಬಹುದು ಅಳುಕದೆ ಹೆದರದೆ ಧೈರ್ಯದಿಂದ ಎದುರಿಸಬೇಕು ಇಲ್ಲಿ ಯಾರ ಲೈಫ್ ನಾವು ಇಂಪಾರ್ಟೆಂಟ್ ಅಲ್ಲ ಅವರ ಲೈಫ್ ಅಲ್ಲಿ ನಾವು ಇಂಪಾರ್ಟೆಂಟ್ ಅನ್ನೋ ಭ್ರಮೇಲಿ ಇರ್ತೀವಿ ಅಷ್ಟೇ ನೆನಪಿರ್ಲಿ ಮುಂದೆ ಹೊಗಳುವ ಸಂಬಂಧಿಗಳೇ ಹಿಂದೆ ಮಾತಾಡುವ ಶತ್ರುಗಳು ಯಾರಿಂದಲೂ ಏನನ್ನೂ ಅಪೇಕ್ಷಿಸಬೇಡಿ ಯಾಕಂದ್ರೆ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಪ್ರಪಂಚವಿರುತ್ತದೆ ಎಷ್ಟೇ ನಮ್ಮವರಾಗಿದ್ರೂ ಮೊದಲು ತಮ್ಮವರನ್ನೇ ನೋಡ್ತಾರೆ ಮನುಷ್ಯ ಮತ್ತೊಬ್ಬ ಮನುಷ್ಯನನ್ನು ಸಂತೋಷಪಡಿಸಲು ಹಣ ಬೇಕಾಗಿಲ್ಲ ಸಮಯ ಮತ್ತು ಪ್ರೀತಿ ನಾಲ್ಕು ಮಾತು ಸಾಕು ವಿಚಿತ್ರ ಅಲ್ವೇ ನಾಯಿ ಏಟು ತಿಂದರೂ ಕೂಡ ನಿಷ್ಠೆಯಿಂದ ಇರ್ತದೆ ಮನುಷ್ಯನಿಗೆ ಪ್ರೀತಿ ಸಿಕ್ಕಿದರೂ ಕೂಡ ಧ್ರುವ ಎಸಗುತ್ತಾನೆ ನೆನಪುಗಳು ಎಂದಿಗೂ ಮಾಸುವುದಿಲ್ಲ ಮರೆತಂತೆ ನಟಿಸಬಹುದು ಅಷ್ಟೇ ಮರೆಯೋದಕ್ಕೆ ಆಗುವುದಿಲ್ಲ ಕತ್ತಲಲ್ಲಿ ಬೆಳಕು ಮಾಯ ಕಷ್ಟದಲ್ಲಿ ಬಂಧುಗಳು ಮಾಯ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಎ ಕೆ ಶೆಟ್ಟಿ ನಡುರು ನೀವಿನ್ನೂ ನನ್ನ ಚಾನಲ್ಗೆ ಮೊದಲ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಈ ಸಂಚಿಕೆ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಜೊತೆಗೊಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಅತಿ ಶೀಘ್ರದಲ್ಲಿ ನಿಮ್ಮನ್ನ ಭೇಟಿ ಆಗ್ತೇನೆ ಎಲ್ರಿಗೂ ಒಳ್ಳೇದಾಗ್ಲಿ